ಬ್ರೇಕ್ನಂತರ ಮತ್ತೆ ವಾರ್ತೆಗಳಿಗೆ ಸ್ವಾಗತ. ಸಿಸ್ಕೋ ಎಂಬ ಖಾಸಗಿ ಸಂಸ್ಥೆಯು ಅಂತಾರಾಷ್ಟ್ರೀಯ ಮಟ್ಟದ ಸೇವಾ ಸಂಸ್ಥೆಯಾಗಿದ್ದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಾ ದೊಡ್ಡ ಮಟ್ಟದ ಸೇವೆಯನ್ನ ದೇಶಕ್ಕೆ ಕೊಟ್ಟಿದೆ. ಸಿಸ್ಕೋ ಸಂಭ್ರಮ ಮತ್ತು ಯೂತ್ ಫಾರ್ ಸೇವಾ ಬೆಂಗಳೂರು ಇವರ ಮುಖ್ಯ ಉದ್ದೇಶ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನ ಹೊಂದದೇ ಇರುವ ಪ್ರತಿಯೊಂದು ಜಿಲ್ಲೆಗಳಲ್ಲಿನ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಅದರ ಜೀರ್ಣೋದ್ಧಾರವನ್ನ ಮಾಡುವುದು. ಹೀಗೆ ಶುರುವಾದ ಸಿಸ್ಕೋ ಸಂಸ್ಥೆಯ ಸೇವಾ ಮನೋಭಾವ ಇಂದು ಸಹಾಯ ಹಸ್ತವಾಗಿ ಬಂದು ಮುಟ್ಟಿರುವುದು ಕುಮಟಾ ತಾಲೂಕಿನ ದಿವ್ಯ ದೊಡ್ಡಮನೆ ಜಾನಕಿ ವೆಂಕಟರಮಣ ಶೆಟ್ಟಿ ಪ್ರೌಢಶಾಲೆಗೆ. ಇದರ ಮುಖ್ಯ ಉದ್ದೇಶ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದದೇ ಇರುವ ಪ್ರತಿಯೊಂದು ಜಿಲ್ಲೆಗಳಲ್ಲಿನ ಹಿಂದುಳಿದ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅದರನ್ನು ಸುವ್ಯವಸ್ಥೆಯತ್ತ ಕೊಂಡೊಯ್ಯುವುದು ಹಾಗೂ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವುದು. ಕುಮಟಾದ ದೇವಗಿಯ ದೊಡ್ಡಮನೆ ಜಾನಕಿ ವೆಂಕಟರಮಣ ಶೆಟ್ಟಿ ಪ್ರೌಢಶಾಲೆಯಲ್ಲಿ 150 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು ಅದರಲ್ಲಿ 80 ಹೆಣ್ಣು ಮಕ್ಕಳು ಇದ್ದಾರೆ. ಆದರೆ ಈ ಶಾಲೆಯಲ್ಲಿ ಪೀಠೋಪಕರಣ ಮತ್ತು ಪಾಠೋಪಕರಣ ಹಾಗೂ ಕ್ರೀಡಾ ಸಾಮಗ್ರಿಗಳ ಕೊರತೆ ಇದ್ದು ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ನಷ್ಟವನ್ನ ಅನುಭವಿಸುತ್ತಿದ್ರು ಹಾಗೂ ಹೆಣ್ಣು ಮಕ್ಕಳ ಶೌಚಾಲಯ ಇಲ್ಲದಿರುವುದರಿಂದ ವಿದ್ಯಾರ್ಥಿನಿಯರು ಪ್ರತಿದಿನ ತೊಂದರೆಯನ್ನ ಅನುಭವಿಸಬೇಕಾಗಿತ್ತು. ಈ ಶಾಲೆಯಲ್ಲಿನ ಸಮಸ್ಯೆಯನ್ನ ಗುರುತಿಸಿದ ಸಿಸ್ಕೋ ಯೂತ್ ಸೇವಾ ಸಂಸ್ಥೆಯು ಶಾಲೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಒದಗಿಸಿಕೊಟ್ಟಿದೆ ಹಾಗೂ 1.75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯವನ್ನ ನಿರ್ಮಿಸಿ ಉದ್ಘಾಟಿಸಿದರು. ನಂತರ ವಿಷಯದ ಬಗ್ಗೆ ಮಾತನಾಡಿದ ಸಿಸ್ಕೋ ಯೂತ್ ಸೇವಾ ಸಂಸ್ಥೆಯ ಜಿಲ್ಲಾ ಸಂಚಾಲಕರಾದ ಶ್ರೀಧರ್ ಸಾಲೆಹಕ್ಕಲ್, ಸಿಸ್ಕೋ ಯೂತ್ ಸೇವಾ ಸಂಸ್ಥೆಯು ದೇಶದಲ್ಲಿ ದೊಡ್ಡ ಮಟ್ಟದ ಸೇವೆಯನ್ನ ಮಾಡಿದೆ, ಹೀಗಾಗಿ ವ್ಯವಸ್ಥೆಯಲ್ಲಿ ಹಿಂದುಳಿದ ಶಾಲೆಗಳನ್ನ ಗುರುತಿಸಿ ತಕ್ಕ ಮಟ್ಟಿಗೆ ಸಹಾಯವನ್ನ ಮಾಡುತ್ತಾ ಇದ್ದೇವೆ. ಕುಮಟಾದಲ್ಲಿ ಈ ಸ್ಥಿತಿಯನ್ನ ಹೊಂದಿರುವ ಇನ್ನು 3 ಶಾಲೆಗಳನ್ನ ಗುರುತಿಸಿದ್ದೇವೆ, ಅದರ ವ್ಯವಸ್ಥೆಯನ್ನ ಮುಂದಿನ ದಿನಗಳಲ್ಲಿ ಪೂರೈಸುತ್ತೇವೆ ಎಂದು ಹೇಳಿದರು. ಸಂಭ್ರಮ ಯೂತ್ ಫಾರ್ ಸೇವಾ ಬೆಂಗಳೂರು ಇದರ ಆಶ್ರಯದಲ್ಲಿ ಇಡೀ ಜಿಲ್ಲೆಯಲ್ಲಿ ಶಿಕ್ಷಣದಲ್ಲಿ ಒಂದು ರೀತಿ ಬದಲಾವಣೆಯ ಕ್ರಾಂತಿ ತರಬೇಕು ಅನ್ನೋ ದೃಷ್ಟಿಯಿಂದ ಕಳೆದ 2 ವರ್ಷಗಳಿಂದ ಜಿಲ್ಲೆಯ ಕೆಲವು ಪ್ರಾಥಮಿಕ ಶಾಲೆಗಳನ್ನು ಹಾಗೂ ಪ್ರೌಢಶಾಲೆ ಹಾಗೂ PU ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಅದರಡಿಯಲ್ಲಿ ಅಲ್ಲಿಯ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು ಮತ್ತು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ ಬೇರೆ ಬೇರೆ ಇದು 1990 ಪ್ರಾರಂಭವಾಗಿ 2009 ಸರ್ಕಾರದಿಂದ ಅನುದಾನ ಪಡೆದಿದೆ. ನಮಗೆ ಅನೇಕ ಮೂಲಭೂತ ಸೌಕರ್ಯದ ಕೊರತೆ ಇತ್ತು, ಶೌಚಾಲಯ ಇರ್ಬೋದು ಅಥವಾ ವಿಜ್ಞಾನ ಸಲಕರಣೆಗಳಿರ್ಬೋದು ಅಥವಾ ಡೆಸ್ಕ್ ಬೆಂಚ್ಗಳಿರ್ಬೋದು ಅಂತ ಒಂದು ಕೊರತೆ ಇದ್ದರೂ ಸಹ ನಾವು ಕಳೆದ 10 ವರ್ಷದಿಂದ ಇಡೀ ಜಿಲ್ಲೆಯಲ್ಲಿ ಸಮಾಧಾನಕರ ರೀತಿಯಲ್ಲಿ 85-95 ನಮ್ಮ ಶಾಲೆಗೆ ಅವರು ಕಾರ್ಯಕ್ರಮಕ್ಕೆ ಬಂದು ಸಿಸ್ಕೋ ರಾಜಕಾರಣಿಗಳು ಬಂದಿದ್ರು, ಸಿಸ್ಕೋ ಆಶ್ವಾಸನೆಯನ್ನು ಸಹ ಕೊಟ್ಟಿದ್ರು, ಆದ್ರೆ ಕಾರ್ಯ ಮಾಡಿಕೊಟ್ಟಿರ್ಲಿಲ್ಲ. ಆದ್ರೆ ಸಿಸ್ಕೋ ಸಂಭ್ರಮದವರು ಯೂತ್ ಫಾರ್ ಸೇವಾದಿಂದ ನಮಗೆ ಶೌಚಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ ಮತ್ತು ನಮ್ಮ ಶಾಲೆಗೆ ಬೇಕಾದಂತಹ ಉಪಕರಣಗಳನ್ನು ಸಹ ಒದಗಿಸಿಕೊಟ್ಟಿದ್ದಾರೆ ಅವರಿಗೆ. ನಂತರ ಮಾತನಾಡಿದ ಉದ್ಘಾಟಕರಾದ ಮಹಾದೇವ್ ನಾಯ್ಕ್, ಸಿಸ್ಕೋ ಸಂಭ್ರಮ ಮತ್ತು ಯೂತ್ ಫಾರ್ ಸೇವಾ ಬೆಂಗಳೂರು ಇವರು ನಮ್ಮ ಶಾಲೆಗೆ ತುಂಬಾ ಸೌಕರ್ಯ ಒದಗಿಸಿದೆ, ಇದರಿಂದ ಶಾಲಾ ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ, ಆ ಸಂಸ್ಥೆಗೆ ನಾವು ಚಿರಋಣಿಯಾಗಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಹಾದೇವ ನಾಯ್ಕ್, ದಯಾನಂದ್ ಭಂಡಾರಿ, ನಾರಾಯಣ್ ಗೌಡ ಉಪಸ್ಥಿತರಿದ್ದರು. ಇಂಡಿ ತಾಲೂಕಿನ ಅರ್ಜುನಗಿ ಗ್ರಾಮದ ಗ್ರಾಮದೇವರಾದ ಗೈಬಿಪ್ರ ದೇವರ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಕಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಆಶೀರ್ವಾದ ಪಡೆದು ಪುನೀತರಾದರು. ರಾತ್ರಿ 11 ಗಂಟೆಗೆ ಸುಪ್ರಸಿದ್ಧ ಗೀಗಿ ಪದಗಳನ್ನು ಭಕ್ತರು ಶಾಂತ ರೀತಿಯಿಂದ ಕುಳಿತು ಆಲಿಸಿದರು. ವೀರಪ್ಪ, ನೂತನ ನ್ಯೂಸ್, ಇಂಡಿ. ಕುಮಟಾದ ಬನ್ನಳ್ಳಿಯ ಬೊಬ್ಬರ ದೇವರ ಹಾಗೂ ಗೋಳಿಬೀರ ದೇವರ ವರ್ಧಂತ್ಯೋತ್ಸವ ವಿಜೃಂಭಣೆಯಿಂದ ನೆರವೇರಿತು.
ತಾಲೂಕಿನ ವನ್ನಳ್ಳಿಯ ಗ್ರಾಮದೇವರಾದ ಬೊಬ್ಬರದೇವ ಹಾಗೂ ಗೋಳಿಬೀರ ದೇವರ ಬಂಡಿ ಹಬ್ಬದ ಉತ್ಸವ ಹಾಗೂ ಜಾತ್ರೆಯು ಅದ್ದೂರಿಯಾಗಿ ಪ್ರಾರಂಭಗೊಂಡಿದೆ. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಊರಿನವರು ಕೂಡ ದೇವಸ್ಥಾನಕ್ಕೆ ಬಂದು ವಿಶೇಷವಾದ ಪೂಜೆಗಳನ್ನು ದೇವರಿಗೆ ಸಲ್ಲಿಸುತ್ತಾರೆ. ಹಾಗೂ ಊರಿನ ಜನರಿಗೆ ಈ ಸಂದರ್ಭದಲ್ಲಿ ನಡೆಯುವ ಬಂಡಿ ಹಬ್ಬ ಕೂಡ ವಿಶೇಷವಾಗಿ ಇರುವುದರಿಂದ ಕುರಿ ಹಾಗೂ ಕೋಳಿಗಳನ್ನು ದೇವರಿಗೆ ಹರಕೆಯ ರೂಪದಲ್ಲಿ ನೀಡುವುದು ಇಲ್ಲಿನ ಆಚರಣೆಯಾಗಿದೆ. ಇನ್ನು ಬೇರೆ ಕಡೆಯಿಂದ ಹಲವಾರು ಸಮಸ್ಯೆಗಳನ್ನು ಹೊತ್ತು ಬಂದ ಜನರಿಗೆ ಅದರ ಪರಿಹಾರಕ್ಕಾಗಿ ಪ್ರಸಾದವನ್ನು ಕೇಳುವ ವಿಶೇಷ ಆಚರಣೆಯೂ ಇದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಹೆಚ್ಚು ಹೆಚ್ಚು ಭಕ್ತರು ನಾನಾ ಕಡೆಗಳಿಂದ ಬರ್ತಾರೆ. ಈ ಸಂದರ್ಭದಲ್ಲಿ ವಿಶೇಷವಾದ ಹೋಮ ಹವನಗಳು ಕೂಡ ನಡೆಯುತ್ತವೆ. ಬನ್ನಳ್ಳಿ ಗ್ರಾಮದ ಬೊಬ್ಬುರುದೇವರ ವಾರ್ಷಿಕ ಬಂಡಿ ಹಬ್ಬದ ಸೇವೆ ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಸಿಕೊಂಡಿದ್ದೇವೆ. ಇದೆಲ್ಲ ಭಕ್ತರ ಅನುಗ್ರಹದಿಂದ ನಡೆಯುವಂಥ ಕಾರ್ಯಕ್ರಮ. ಬಹಳಷ್ಟು ಹೊರ ಊರಿನಿಂದ ಬೇರೆ ಬೇರೆ ಊರಿನಿಂದ ಇಲ್ಲಿ ನಡ್ಕೊಳ್ಳುವ ಜನರು ಬರ್ತಾರೆ. ಅವರಿಗೆಲ್ಲರೂ ದೇವರು ಅವರ ಅಭೀಷ್ಟವನ್ನು ಪೂರೈಸುವ ಶಕ್ತಿ ಶ್ರೀದೇವರಲ್ಲದೆ, ಹಾಗಾಗಿ ಜನ ಹೆಚ್ಚಾಗಿ ಹೆಚ್ಚಾಗಿ ಬರ್ತಾ ಇರ್ತಾರೆ. ಅಂತೂ ನಮ್ಮಲ್ಲಿ ವಾರ್ಷಿಕ ಬಂಡಿ ಹಬ್ಬಕ್ಕೆ ಕೋಪುರಿ ಮತ್ತು ನಡಕಳಸ ಹೀಗೆ ಅನೇಕ ಬನ್ನಳ್ಳಿ ಗ್ರಾಮದಲ್ಲಿ ಕಾಲ ಸಂಬಂಧಪಟ್ಟಂಥ ಬೊಪ್ಪ ದೇವರ ಸ್ಥಾನದಲ್ಲಿರ್ತಕ್ಕಂಥ ಹೊನ್ನಪ್ಪ ದೇವರ ಸ್ಥಾನದಲ್ಲಿರ್ತಕ್ಕಂಥ ಸ್ಥಳ, ವರ್ಷ ಪ್ರತಿಯಲ್ಲಿ ಕಾಲ ಸಂಬಂಧಪಟ್ಟಂಥ ಆಡೋಪಗಾರಿಕೆಯಲ್ಲಿ ಕಾಲ ಸಂಬಂಧಪಟ್ಟಂಥ ಹೊರಗಿನಿಂದ ಬರುವಂಥ ಭಕ್ತರು ಊರಿನ ಒಳಭಾಗದಲ್ಲಿರ್ತಕ್ಕಂಥ ಸ್ಥಳ. ನಮ್ಮ ಸ್ಥಾನದಲ್ಲಿ ಏಳು ದಿವಸ ಅನೇಕ ಬಂಡ್ಯ ಪದ್ಧತಿ ಕಾಲ ಸಂಬಂಧಪಟ್ಟಂಥ ಕಾರ್ಯಕ್ರಮ ವಿಚಾರವಾಗ ಆಲೋಚಿತ್ತಂತೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾದರು. ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಟಿಕೆಟ್ ಘೋಷಣೆ. ಕಾರವಾರದಲ್ಲಿ ರೂಪಾಲಿಗೆ ಲಾಟ್ರಿ, ಶಿರ್ಸಿಯಲ್ಲಿ ಕಾಗೇರಿಗೆ ಸಿಕ್ತ್ರಿ. ಸಿಕ್ಸರ್ ಬಾರಿಸ್ತಾರಾ ಅಥವಾ ರನ್ಔಟ್ ಆಗ್ತಾರೋ ಅನ್ನೋದೇ ಮುಂದಿರೋ ಕುತೂಹಲ. ಗೋವಾದಲ್ಲಿ ನಡೆದಿದ್ದ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಸೈಲ್ ಭಾಗಿಯಾದ ಆರೋಪ. ಹಾಲಿ ಶಾಸಕರಿಗೆ ವಿಶೇಷ ತನಿಖಾ ತಂಡದಿಂದ ಸಮನ್ಸ್ ಜಾರಿ. ಸೈಲ್ಗಿರಿಗೆ ಸಂಕಷ್ಟ, ಟಿಕೆಟ್ ಸಂಕಟ, ಒಟ್ಟಿನಲ್ಲಿ ನೋಟಿಸ್ ಸುಟ್ಟಿಸಿದೆ ನಡುಕ. ಭೀಮಣ್ಣನಿಗೆ ಟಿಕೆಟ್ ನೀಡಲು ಗ್ರೀನ್ ಸಿಗ್ನಲ್, ಅಧಿಕೃತ ಘೋಷಣೆ ಬಾಕಿ. ನಾಮಧಾರಿ ಸಮಾಜದ ಮತಗಳನ್ನು ಸೆಳೆಯಲು ಕಾಂಗ್ರೆಸ್ ತಂತ್ರ. ಕ್ಷೇತ್ರದಲ್ಲಿ ತ್ರಿಕೋನ ಸರಣಿ ಗ್ಯಾರಂಟಿ, ಸೋಲೆರಿಯದ ಕಾಗೇರಿಗಿದೆ ಸವಾಲ್. ಇಲ್ಲಿಗೆ ನೂತನ ನ್ಯೂಸ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನೂತನ ಟಿವಿ. ಇದು ನಮ್ಮ ಚಾನೆಲ್. ನಮಸ್ಕಾರ.